ನಾವೀಗ ಈ ಶೃಂಗೇರಿ ಘಾಟಲ್ಲಿದ್ದೀವಿ. ಸುಮ್ಮನೆ ಒಂದು ಪಿಟ್ ಸ್ಟಾಪ್ ಅಂತ ಇಲ್ಲಿ ನಿಲ್ಲಿಸಿ ಒಂದು 5 ನಿಮಿಷ ಆಯಿತು. ಇವಾಗ ಮೂಡಿಗೆರೆ ಕಡೆ ಪಯಣ ಬೆಳೆಸ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಫಾಗ್ ತುಂಬ್ಕೊಳ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ ನಮಗೆ. ಬನ್ನಿ ಹೊರಡೋಣ. ಸೊ ಗೈಸ್, ನಾವು ಇವಾಗ ಬಾಳೆಹೊನ್ನೂರಲ್ಲಿದ್ದೀವಿ. ಇಲ್ಲಿ ಒಂದೊಳ್ಳೆ ಪಿಚ್ ಸ್ಟಾಪ್ ಆಯಿತು, ಭದ್ರಾ ಸ್ಟಾಪ್ ಅಂತ. ನೆಕ್ಸ್ಟು ಆಲ್ಡೂರ್ ಸಿಗುತ್ತೆ. ನಾವು ಆಲ್ಡೂರ್ ಕಡೆಯಿಂದ ಹೊರಡ್ತಾ ಇದ್ದೀವಿ. ಸಖತ್ತಾಗಿದೆ ವೆದರು. ಮೇ ಬಿ ದಿಸ್ ವುಡ್ ಬಿ ದ ಲಾಸ್ಟ್ ಮಾನ್ಸೂನ್ದು ವಿಡಿಯೋ ಈ ಟ್ರಿಪ್ದು ಮಳೆಯಲ್ಲಿ. ಆಮೇಲೆ ಮತ್ತೆ ಇನ್ಯಾವಾಗ ನೆಕ್ಸ್ಟ್ ನನ್ನ ಮಾನ್ಸೂನ್ ರೈಡು ನನಗೂ ಗೊತ್ತಿಲ್ಲ. ಕಡೂರು, ಚಿಕ್ಕಮಗಳೂರು, ಹಾಸನ, ಬೆಂಗಳೂರು, ಮೈಸೂರು, ಮಡಿಕೇರಿ ಏನೋ ಕಾಣಿಸ್ತಾನೆ ಇಲ್ಲ. ಶಿಟ್, ಹಾಕ್ಬಿಡೋಣಪ್ಪ. ಯಾರ ಹತ್ರ ಇದ್ದಾರೆ ಅಂತಲೇ ಗೊತ್ತಾಗ್ತಾಯಿಲ್ಲ. ತುಂಬ ಪುಟ್ಟು ಪುಟ್ಟು ಮರಿಗಳಿವೆ ಈ ಕಡೆ ಎಲ್ಲ. ಮಲೆನಾಡು ಗಿಡ್ಡ ಮಧ್ಯ ರೋಡ್ಗೆ ಬರ್ತವೆ. 5 ಮಿನಿಟ್ಸಲ್ಲಿ ಎಷ್ಟು ಕತ್ಲಾಯಿತು ನೋಡಿ. ಸರಿಯಾಗಿ ನೆನಪಿದೆ ನನಗೆ ಇದಕ್ಕೆಲ್ಲ ಕಾರಣಕ್ಕೆ ಮನದ ಪ್ರತಿಗಳಿಯೊಳಗು ನಿನಗೆ ಮೆರವಣಿಗೆ ಕನಸಿನ ಕುಲುಮೆಗೆ ಉಸಿರನು ಊದುತ್ತಾ ಕಿಡಿ ಹಾರುವುದು ಇನ್ನೂ ಖಚಿತ. ಮಿಂಚಾಗಿ ನೀನು ಬರಲು ನಿಂತಲ್ಲಿಯೇ ಮಳೆಗಾಲ. ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ. ಓ ಯಪ್ಪ, ಎಂಥ ಹೊಗೆ ಅದು. ಹೆಲೋ, ಗುಡ್ ಮಾರ್ನಿಂಗ್, ಹಾಯ್, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ನಾವು ಇವತ್ತು 3ನೇ ದಿನದ ರೈಡ್, ಅದು ವಾಪಸ್ ಬ್ಯಾಂಗ್ಳೂರ್ಗೆ. ಬಟ್ ನಾವಿವಾಗ ಸದ್ಯಕ್ಕೆ ಇರೋದು ಮೂಡಿಗೆರೆಯಲ್ಲಿ. ಆ ಮೂಡಿಗೆರೆಯಲ್ಲಿ ಏನಕ್ಕಿದ್ದೀವಿ ಅಂದರೆ, ನನ್ನ ಫ್ರೆಂಡ್ದು ಎಸ್ಟೇಟ್ಸ್ ಇದೆ ಇಲ್ಲಿ. ಸೊ ನೆನ್ನೆ ನಾವಿಲ್ಲಿ ಬಂದು ಸ್ವಲ್ಪ ಸುಸ್ತಾಗಿತ್ತು. ಟೌನಲ್ಲಿ ಅವ್ರದ್ದೊಂದು ಮನೆ ಇದೆ, ಅಲ್ಲಿ ಮಲ್ಗಿ ಮತ್ತು ಇವಾಗ ವಿ ಆರ್ ಹೆಡ್ಡಿಂಗ್ ಟುವರ್ಡ್ಸ್ ದ ಎಸ್ಟೇಟ್ಸ್. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಎಸ್ಟೇಟ್ಸ್ ಎಲ್ಲ. ಮೇನ್ ಮೂಡಿಗೆರೆ ಟೌನಿಂದ ಅವ್ರದ್ದು ಎಸ್ಟೇಟ್ ಅರೌಂಡ್ 10 ಕಿಲೋಮೀಟರ್ಸ್ ಏನೋ ಇದೆ. ಸೊ ನಾವಿವಾಗ ನಾನು ಅಮಿತ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಫ್ರೆಶ್ನಪ್ ಆಗಿ ಅಲ್ಲಿರೋ ವ್ಯೂನ ನೋಡಿ ನೆಕ್ಸ್ಟ್ ನಾವು ಬ್ಯಾಂಗ್ಳೂರ್ ಕಡೆ ಹೊರಡೋಣ ಅಂತ ಇರೋದು. ಬನ್ನಿ ನೋಡೋಣ. ವಿಲ್ ಇಂಟ್ರಡ್ಯೂಸ್ ಯು ಟು ದ ಎಸ್ಟೇಟ್ಸ್ ಓನರ್. ಬನ್ನಿ ನುಗ್ಗೋಣ. ಹಲೋ ಫ್ರೆಂಡ್ಸ್, ಇವಾಗ ನಾವು ಎಸ್ಟೇಟ್ಸ್ ಕಡೆ ಹೋಗ್ತಾ ಇದ್ದೀವಿ. ನಮ್ಮನ್ನ ವರುಣ್ ಮತ್ತು ಶ್ವೇತಾ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ಹೋಗೋಣ, ಎಸ್ಟೇಟ್ಸ್ ಕಡೆ ನೋಡ್ಕೊಂಬರೋಣ ಹೆಂಗಿದೆ ಅಂತ. ಓ, ಇವಳೇ ಲೇಡಿ ಬಾಂಡ್ ಆಫ್ ದಿಸ್ ಎಸ್ಟೇಟ್. ವರುಣ್ ಚಲೋ. ಜಾಸ್ತಿ ದೂರ ಇದೆ, ನೀವು ಅಲ್ಲಿಂದನೂ ಹೋಗ್ಬೋದು, ಅಲ್ಲಿಂದ ಒಂದು ಪಾಸ್ ಮಾಡ್ಕೋಬೋದು. ಹೌದು ಹೌದು. ಈ ಮನೆ ಆದ್ಮೇಲೆ ಎಂಟ್ರೆನ್ಸಿಗೆ ಒಂದು ಮೇನ್ ಗೇಟ್ ಮಾಡಿಸ್ಬೇಕು ಅಷ್ಟೇ. ಹಾಂ, ಹೇಳಿ ಮೇಡಮ್. ಸೊ ಅಲ್ಲಿ ಬಂದ್ವಲ್ಲ, ನಮ್ಮದು ನಮ್ಮ ಜೊತೆ ಈ ಸೊಳ್ಳೆನೂ ಬರ್ತಾ ಇದೆ. ಓ ಗಾಡಿ ಸೊಳ್ಳೆ ಇರಿಟೇಷನ್ ಬರೋದು.
ಎಮ್ಮೆ ಸೊಳ್ಳೆ ಅಂತ ಈ ಕಡೆ. ಎಮ್ಮೆ ಸೊಳ್ಳೆ ಎಮ್ಮೆಗಳ ಮೇಲೆ ಕೂತ್ಕೊಳ್ಳುತ್ತೆ. ಇವಾಗ ನಮ್ಮ ಏನಾಯ್ತು? ಕೆಂಬೂತನ. ಬ್ರೌನ್ ಇರುತ್ತೆ ಬಾಡಿ. ಹಾಂ ಕರೆಕ್ಟ್ ಕರೆಕ್ಟ್. ಭೂತ ಹೋಯ್ತು. ಕಾಣ್ಬೋದು, ನೋಡ್ತಾ ಇದ್ದೀವಿ. ತುಂಬ ಇದಾವೆ. ಇಲ್ಲೆಲ್ಲ ಆಫ್ ರೋಡ್ ಅಂತೆಲ್ಲ ಬೈಕಲ್ಲಿ ಬರುತ್ತೆ, ಆಗೋದೇ ಇಲ್ಲ. ಇದು ನಮ್ಮದು ಅರೆಕನೆಕ್ಟ್ ಪ್ಲಾಟ್. ಸಖತ್ ಬ್ಯೂಟಿಫುಲ್ ಆಗಿದೆ ಪ್ಲೇಸ್. ನೈಸ್ ಎಸ್ಟೇಟ್ಸ್. ನಾವು ಒಂದು ಸಿಆರ್ ಪಾಂಡ್ ಹತ್ರ ಹೋಗ್ತಾರೆ. ಓಕೆ, ನೀವೇ ಮಾಡಿರೋದಾ ಅದು ಅಥವಾ? ಹೌದು, ಮ್ಯಾನ್ ಮೇಡ್ ಪಾಂಡ್ ಅದು. ಅಂದರೆ ಈ ಕಡೆ ಎಲ್ಲ ನೀರು ಇದು ಮಾಡೋಕ್ಕೆ. ತೋಟಕ್ಕೆ ನೀರು ಬೇಕಲ್ಲ, ನೀರು ಹೊಡೆಯೋದು ಸಮ್ಮರಲ್ಲಿ. ಸೊ ನಿಮಗೆ ಕ್ಯಾಂಪ್ ನನಗೆ ಹೇಳಿದ್ದು ಕ್ಲೀನ್ ಮಾಡಿಸ್ಕೊಂಡು ಸೊಳ್ಳೆಗಳ ಮಧ್ಯ ಇಲ್ಲಿ ಆರ್ ದೇರ್. ಇದು ನಮ್ಮ ಕ್ಯಾಂಪಿಂಗ್ ಪ್ಲೇಸ್. ಇದೇ ಇವರ ಕ್ಯಾಂಪಿಂಗ್ ಸ್ಪಾಟ್. ಇವತ್ತು ರಾತ್ರಿ ಇಲ್ಲೇ ಇರ್ತೀವಿ. ಸುಮ್ಮನೆ ಔಟ್ ದಿ ವಾಟರ್. ಪೈಪ್ ಬ್ಲ್ಯಾಕ್ ಪೈಪ್ಸ್ ಕಾಣಿಸ್ತಾ ಇದೆಯಲ್ಲ, ಫ್ರಮ್ ದೇರ್ ದ ವಾಟರ್ ಫ್ಲೋಸ್. ನಾವೆಲ್ಲ ಏನು ಅಂತಂದರೆ ಅಂಡರ್ಗ್ರೌಂಡಲ್ಲಿ ನಾವೆಲ್ಲ ನೀರಿಂದು ಡ್ರೈನೇಜ್ ಇದು ಇರಿಗೇಷನಿಗೆಲ್ಲ ರೆಡಿ ಮಾಡ್ತೀವಿ. ವಿ ಕಾಲ್ ಇಟ್ ಎಸ್ ಡೆಡ್ಲೈನ್ ಇರಿಗೇಷನ್ ಅಂತ. ಕಾಫಿಗೆ ಏನು ಅಂತ ಹೇಳಿದ್ರೆ ನಿಮಗೆ ಮಾರ್ಚ್ ತಿಂಗಳಲ್ಲಿ ನಿಮಗೆ ಮಳೆ ನೀರು ಬೇಕಾಗುತ್ತೆ ಫಾರ್ ಇಟ್ ಟು ಬ್ಲಾಸಮ್. ಕಾಫಿ ಏನು ಅಂದರೆ ಫಸ್ಟು ಹೂವು ಆಗುತ್ತೆ, ಆ ಹೂವು ಆಮೇಲೆ ನಿಮಗೆ ಅಲ್ಲೇ ಬೀನ್ಸ್ ಆಗೋದು. ಸೊ ನಿಮ್ಗೆ ಹೂವು ಆಗೋದಕ್ಕೆ ನಾವು ನೀರು ಕೊಡಬೇಕಾಗುತ್ತೆ. ಹಂಗಾಗ್ಬಿಟ್ಟು ನಾವು ಈ ಥರ ಕೆರೆ ಈ ಥರ ಪಾಂಡ್ನ ತೆಕ್ಕೊಂಡು ಇಟ್ಕೊಂಡಿರ್ತೀವಿ. ಬೇಕಾದಾಗ ನೀರು ಹೊಡ್ಕೊಂಡು ಸಮ್ಮರ್ ಟೈಮ್. ಅಲ್ಲಿ ಬ್ಲ್ಯಾಕ್ ಕಾಣ್ತಿದೆಯಲ್ಲ, ಅದೆಲ್ಲ ಫ್ರಾಗ್ಸ್. ಸ್ಟಾರ್ಟ್ ಮಾಡೋದು ಯಾವಾಗ? ಸ್ಟಾರ್ಟ್ ಆಗುತ್ತಲ್ಲ ಹೂ ಬರೋ ಫೆಬ್ರವರಿ 14 ಸ್ಟಾರ್ಟ್ ಮಾಡ್ತೀವಿ. ನಿಮ್ಗೆ ಇಡೀ ಚಿಕ್ಕಮಗಳೂರು ನಿಮಗೆ ಜಾಸ್ಮಿನ್ ತರ ಸ್ಮೆಲ್ ಇರುತ್ತೆ. ಇನ್ಫ್ಯಾಕ್ಟ್ ದ ಓಡರ್ ಅದೆಷ್ಟು ಗಮ್ ಅಂತಿರುತ್ತೆ ಅಂತಾರೆ, ಫ್ರೇಗ್ರೆನ್ಸು ನಿಮಗೆ ಮಲ್ಲಿಗೆ ಹೂವನ ಅದ್ರ ಮುಂದೆ ಎಂತದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಫುಲ್ ಯು ವಿಲ್ ಸಿ ವೈಟ್ ಫ್ಲವರ್ಸ್, ಫುಲ್ ಇನ್ ದಿ ಪ್ಲಾಂಟ್ಸ್. ಎವ್ರಿ ಟೈಮ್ ಬರೀ ಹನಿ ಬೀಸ್. ಅಂಡ್ ಇಲ್ಲಿ ನಮ್ದು ಸ್ಟ್ರೀಮ್ ಇದೆ, ರನ್ನಿಂಗ್ ಸ್ಟ್ರೀಮ್. ಅದರಿಂದ ಇದಕ್ಕೆ ವಾಟರ್ ಫ್ಲೋ ಆಗುತ್ತೆ. ಓಕೆ, ಮಳೆ ಬಂದಾಗೆಲ್ಲ ಇಲ್ಲಿ ಮಳೆ ಬಂದಾಗ ತುಂಬುತ್ತೆ, ಪ್ಲಸ್ ಸ್ಟ್ರೀಮ್ ಇಂದಾನು ಫ್ಲೋ ಆಗುತ್ತೆ. ಇಲ್ಲಿ ನೀರಿಗೆ ಯಾವತ್ತೇ ಏನು ತೊಂದರೆ ಆಗಲ್ಲ. ನೀರಿಗೆ ತೊಂದರೆ ಆಗುತ್ತೆ, ಸಮ್ಮರ್ ಟೈಮಲ್ಲಿ ತೊಂದರೆ ಆಗುತ್ತೆ. ಇವಾಗೆಲ್ಲ ಏನು ತೊಂದರೆ ಇರೋದಿಲ್ಲ. ಸಮ್ಮರ್ ಟೈಮಲ್ಲಿ ಏನು ಗೊತ್ತಾ, ಇವಾಗ ನೀರು ಇದು ಒಂದು 25 ಫೀಟ್ ಡೆಪ್ತ್ ಇದೆ, ಹಿಂಗೆ 120 ಫೀಟ್ ಇದೆ, ಹಿಂಗೆ 100 ಫೀಟ್ ಇದೆ. 120/100 ಇದು ಹಿಂಗೆ ಡೆಪ್ತ್ 25 ಫೀಟ್ ಇದೆ. ಬಟ್ ನಿಮ್ಗೆ ಏನು ಅಂತ ಹೇಳಿದ್ರೆ, ನಿಮಗೆ ಬೇಸಿಗೆಗಾಲದಲ್ಲಿ ಇಲ್ಲ ಅಂತರ್ಜಲ ಬರುತ್ತಲ್ಲ, ಸ್ವಲ್ಪ ಬೇಗ ತುಂಬಿರುತ್ತೆ. ಬೇಸಿಗೆಗಾಲದಲ್ಲಿ ನಿಮ್ಗೆ ನೀರು ಔಟ್ ಹೋಗೋಕೆ ಸ್ಟಾರ್ಟ್ ಆಗಿದ ತಕ್ಷಣ ಒಂದೇ ಸಲ ಚಿಕನ್ ಖಾಲಿ ಆಗೋಗುತ್ತೆ. ನಾವಿದು ನೀರು ಹೊರಗಡೆ ಹೋಗಿ ಬಿಟ್ಟಿದ್ದೀವಿ, ಸೊ ಹಂಗಾಗಿ ಇಷ್ಟೇ ತುಂಬಿರೋದು. ಯಾಕಂದ್ರೆ ಮಳೆಗಾಲದಲ್ಲಿ ಜಾಸ್ತಿ ತುಂಬಿಟ್ರೆ ಕುಸಿದೋಗ್ಬಿಡುತ್ತೆ ಅಂತ. ಯು ಹ್ಯಾವ್ ಟು ಮೇಕ್ ಅ ವಿಡಿಯೋ. ಇದು ತುಂಬಾ ಅಪ್ಹಿಲ್, ಎಕ್ಸ್ಟ್ರೀಮ್. ಹೌದಾ? ನಮ್ದು ಟೋಟಲ್ ಹೈಯೆಸ್ಟ್ ಪಾಯಿಂಟ್ ಆಫ್ ದಿಸ್ ಎಸ್ಟೇಟ್ ಕಾಲ್ಡ್ ಕಲ್ಸಾಪುರ. ಶೋರ್ ದಟ್ ಇಸ್ ದಿ ಅಪ್ಹಿಲ್. ಅದೇ ಅಪ್ಪಿಲ್ಲ. ಅದ ಬಾವಿ ಇದೆ, ಬಾವಿ, ಮನೆ ನೀರು ಬಾವಿ. ಹೌದಾ? ಇಲ್ಲಿಂದ ಬೇರೆ ಟ್ಯಾಂಕಿಗೆ ಫುಲ್ ಆಗುತ್ತೆ ವಾಟರು. ಮೋಟರ್ ಕನೆಕ್ಟ್. ಆ ಟ್ಯಾಂಕಿಂದ ಮನೆಗೆ ಬರುತ್ತೆ. ಹೌದು ಎವ್ರಿ ಡೇ ಇಸ್ ನ್ಯೂ ಎಕ್ಸ್ಪೀರಿಯನ್ಸ್. ಅಚ್ಚ ಬಿಡ್ಬೇಡ ವರುಣ್, ಬಿಡ್ಬೇಡ. ಒಡೆ ಅಪ್ಪ, ಮಸ್ತ್ ಅಲ್ಲ ಇದು. ನೋಡಿ ಗಂಬೂಟ್ಸ್ ಎಲ್ಲ ಇದ್ರೆ ಒಳ್ಳೆಯದು, ಇಲ್ಲ ಅಂದರೆ ಏನೇನು ಕಚ್ಚುತ್ತೆ ಅಂತಲೇ ಗೊತ್ತಿಲ್ಲ. ಇಲ್ಲಿ ಲೀಚಸ್ ಇದೆ, ಆಮೇಲೆ ಎಮ್ಮೆ ಸೊಳ್ಳೆ ಇದೆ ಇಲ್ಲಿ. ಯಾವುದು? ಹಾಂ ಕರೆಕ್ಟ್. ನಾನು ಹೊಸದಾಗಿ ಏನೋ ಹೇಳ್ತಿದ್ದಾಳೆ. ಸ್ಪ್ರೇ ಮಾಡ್ತೀವಲ್ಲ ಗಿಡಕ್ಕೆ, ಅದಕ್ಕೆ ನೀರು ನೀವಲ್ಲೇ ಸ್ಟೋರ್ ಮಾಡ್ಕೊಂಡ್ಬಿಡ್ತೀವಿ. ಆ ಟ್ಯಾಂಕ್ ಸರಿ ಏನಾಗುತ್ತೆ, ಜಾಸ್ತಿ ಮಳೆ ಬಂದಾಗ ಪಿಕಪ್ ಜಾರಕ್ಕೆ ಸ್ಟಾರ್ಟ್ ಆಗುತ್ತೆ, ಹತ್ತೋದಿಲ್ಲ. ಅದಕ್ಕೆ ಮಳೆ ಸಮ್ಮರ್ ಸೀಸನಲ್ಲೇ ಇಲ್ಲಿ ತಂದು ಇಟ್ಕೊಂಡ್ಬಿಟ್ಟಿರ್ತೀವಿ. ಇಲ್ಲೆಲ್ಲ ನಿಮಗೆ ಫುಲ್ ಕಾಣಿಸ್ತಿದಲ್ಲ ಈ ಜಾಗ, ಇದು ರೆಡಿಯೆಲ್ಲ ನಿಮಗೆ ಫುಲ್ ಪೈಪ್ಗಳಿದ್ದಾವೆ. ಇದರೊಳಗೆ
ನಿಮಗೆ ಫುಲ್ ಪೈಪ್ ಇದೆ. ಓಕೆ. ಕೆರೆಯಿಂದ ಇಲ್ಲಿವರೆಗೂ ಪೈಪ್ ತಂದಿದ್ದೀವಿ, ವಿಚ್ ಈಸ್ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಅದು ಪೂರ್ಣಿಸ್ಬಿಟ್ಟಿದ್ದೀವಿ. ಒನ್ ಟೈಮ್ ಲೈಫ್ ಲಾಂಗ್ ಈಗ PVC ಇನ್ವೆಸ್ಟ್ಮೆಂಟ್. ಪೈಪ್ಸ್ ಇಟ್ ಇಸ್ ಕಾಲ್ಡ್ ಡೆಡ್ ಲೈನ್. ಸೊ ಅದು ಆಲ್ರೆಡಿ ಇರುತ್ತೆ, ಮಾಡ್ತಾರೆ ಅದನ್ನ ಹಿಂಗೆ JCB ಅಲ್ಲಿ ಅಗದು ಇಲ್ಲಿ ಇನ್ಸ್ಟಾಲ್ ದಿ ಪೈಪ್ಸ್ ಮತ್ತೆ ಇಲ್ಲೆಲ್ಲ ಮುಚ್ತಾರೆ. ಹೆಂಗ್ ತಗೊಂಡ್ಬರ್ತಾರ JCB ಎಲ್ಲ? ಏ JCB ಇಸ್ ಈಸಿಯರ್ ಬರುತ್ತೆ. ಇಟಾಚಿ JCB ಸಾವಕಾಶ ಅಂದ್ರೆ ಇಟಾಚಿ ಸ್ಮಾಲ್ ಇಟಾಚಿ ಕಾಂಪ್ಯಾಕ್ಟ್. ಆಮೇಲೆ ಈ ಪೈಪ್ಗಳನ್ನ ಜೋಡಿಸ್ಕೊಂಡು ಸ್ಟೀಲ್ ಪೈಪ್ಸ್, ಅಲ್ಯೂಮಿನಿಯಂ ಪೈಪ್. ಒಂದು ಪೈಪ್ 20 ಅಡಿ ಲೆಂತ್ ಇರುತ್ತೆ, 3 ಇಂಚ್ ಪೈಪ್ ಇವೆಲ್ಲ. ಇದನ್ನ ಹಾಕೊಂಡು ಆ ಬ್ಯಾಗ್ದೊಳಗೆ ತುಂಬಿಸ್ಕೊತೀವಿ ನೀರು. ಓಕೆ ಓಕೆ ಓಕೆ. ಹಾಂ ಗೊತ್ತಾಯ್ತು. ವಾಲ್ವ್ ಓಪನಿಂಗ್ ಇರುತ್ತೆ. ಎಸ್ಟೇಟ್ ಮಾಲೀಕರು ನಮ್ಮ ಮುಂದೆ ಹೋಗ್ತಾ ಇದ್ದಾರೆ, ಅವರು ಏನೇನೋ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿಂದ ಸ್ಪ್ರಿಂಕ್ಲರ್ ತರ ಪೈಪ್ ಮೇಲೆ ಸ್ಟ್ಯಾಂಡ್ ತರ ಬರುತ್ತೆ ಅದು. ಸೊ ದಟ್ ವಿಲ್ ಜೆಟ್ ಅದು ಅದು 100 ಫೀಟ್ ವರೆಗೂ ಹಾರುತ್ತೆ. ಒಂದು ಸ್ಕಿಪ್ಪರ್ ಅಂತ ಇರ್ತೀವಿ ಸ್ಪ್ರಿಂಕ್ಲರ್ ಮಾಡಕ್ಕೆ, ನೀರು ಹೊಡೆಯೋದಕ್ಕೆ. ಇದೆಲ್ಲ ಪೆಪ್ಪರ್. ಸಣ್ಣ ಗಿಡ ಎಲ್ಲ ನ್ಯೂ ಪ್ಲಾಂಟ್ಸ್ ಈ ಕಡೆದು. ಸೊ ದಿಸ್ ವಿಲ್ ಟೇಕ್ ಅನದರ್ 2 years ಕ್ರಾಪ್ ಕೊಡಕ್ಕೆ. ಸೊ ದೀಸ್ ಆರ್ ಗ್ರೋನ್ ಪ್ಲಾಂಟ್ಸ್. ಹಾಂ 8 years ಬ್ಯಾಕ್ ಈ ಪ್ಲಾಟ್ ಏನು ನೋಡ್ತಿದ್ರಲ್ಲ ನೀವು, ಪಕ್ಕದ್ರ ತರ ಇತ್ತು. ಗದ್ದೆ ಭತ್ತ ಬೆಳಿತಾ ಇದ್ದಿದ್ದ ಜಾಗ ಇವಾಗ ಇದು ಎಂಟೈರ್ 10 acres ಕನ್ವರ್ಟ್ ಮಾಡಿದೀವಿ ಕಾಫಿ. ಸೊ ಇದೆಲ್ಲ ಫುಲ್ ಭತ್ತ ಬೆಳಿತಾ ಇದ್ರಾ? ಅಷ್ಟು ಫುಲ್ ಖಾಲಿ ಗದ್ದೆ ಇತ್ತು. ಓಕೆ ಓಕೆ ಓಕೆ. ಸೈಡ್ ತರ ತೋಟ ಕನ್ವರ್ಟ್ ಮಾಡಿರೋದು. ಓಕೆ ಓಕೆ. ಮರಗಳು ಹಾಕಿದೀವಿ. ಈ ಇದರಲ್ಲಿ ಯು ವಿಲ್ ಫೈಂಡ್ ಲಾಟ್ ಆಫ್ ಪೀಕಾಕ್ಸ್. ಅರ್ಲಿ ಮಾರ್ನಿಂಗ್ ಬಂದ್ರೆ ಪೀಕಾಕ್ಸ್ ಹಿಂಗೆ ಗೆರಿ ಎಲ್ಲ ಬಿಚ್ಕೊಂಡು ಎಲ್ ಬಿ ಡಾನ್ಸಿಂಗ್. ಇಟ್ ವೆರಿ ಬ್ಯೂಟಿಫುಲ್. ತುಂಬಾ ಪೀಕಾಕ್ಸ್ ಇರುತ್ತೆ ಇಲ್ಲಿ. ಬಟ್ ದೆನ್ ನಮ್ಗೆ ಫ್ರೂಟ್ ಏನೂ ಸಿಕ್ಕಲ್ಲ, ಬಿಕಾಸ್ ಮಂಗಗಳು ತುಂಬ ತಿನ್ಕೊಂತಾರೆ. ಒಂದೊಂದು ಗಿಡ ಒಂದೊಂದು ಮರ ನಾವೇ ಹಾಕಿ ಬೆಳೆಸಿರೋದು. ಯಾವ್ದು ಇದು ಮಾಡಿಲ್ಲ, ಎವ್ರಿ ಸಿಂಗಲ್ ಥಿಂಗ್ ನಾವೇ ಹಾಕಿರೋದು. ಒಂದು 4,000 ಮರ ಇರ್ಬೋದು. 4,000 ಮರ ಹಾಕಿ. 4,000 ಮರನು ನೀವುಗಳೇನಾ? ಹೌದು ಹೌದು. ಬಿಕಾಸ್ ಇಟ್ ವಾಸ್ ಗದ್ದೆ ಅಲ್ಲ, ಫುಲ್ ಪ್ಯಾಡಿ. ಒಂದೊಂದು ಪ್ಯಾಡಿ ಕನ್ವರ್ಟ್ ಮಾಡುವಾಗ ಯು ಹ್ಯಾವ್ ಟು ಪ್ಲಾಂಟ್ ಎವ್ರಿಥಿಂಗ್ ಅಲ್ಲ. ಇಟ್ ಇಸ್ ಎಂಟಿ ಪ್ಲೇನ್ ಫೀಲ್ಡ್. ಸೊ ಸಿಂಪಲ್ ಮರಗಳು, ಪೆಪ್ಪರು, ಕಾಫಿ, ಪ್ರತಿಯೊಂದನ್ನು ನೀವು ಪ್ಲಾಂಟ್ ಮಾಡಿರೋದು. ಆನೆ ಬಂದ್ರೆ ನಮ್ಮ ತೋಟದಲ್ಲಿ ಇದೇ ರೋಡ್ ನಾವೀಗ ಪಿಕಪ್ ಅಲ್ಲಿ ಬಂದ್ವಲ್ಲ, ಇದೇ ರೋಡಲ್ಲಿ ಪಾಸ್ ಆಗೋದು. ಆ ಗೇಟ್ ಹಾಕ್ಬಿಟ್ಟಿದ್ವಿ, ಆ ಗೇಟ್ ಮುರ್ದಾಕಿ ರೋಡ್ ಲೆಫ್ಟ್ ಸೈಡ್ ಗೊತ್ತಾಗುತ್ತೆ ನಿಮ್ಗೆ. ಅದು ಕ್ಲೋಸ್ ಮಾಡಿದ್ವಿ ಆ ಗೇಟನ್ನ, ಅದು ಮುರ್ದಾಕ್ಬಿಡ್ತು. ಅದಕ್ಕೆ ಅವತ್ತಿಂದ ಇದು ಕ್ಲೋಸೇ ಮಾಡಿಲ್ಲ. ರೋಡಲ್ಲಿ ಕಾಣಿಸುತ್ತಲ್ಲ ಸಿಮೆಂಟ್. ಇದೇ ಗೇಟಾ ಇಲ್ಲಿಗ? ಲೆಫ್ಟ್ ಉಣುಗ್ಲಿದೆಯಲ್ಲ, ಉಣುಗ್ಲು ಮುರ್ದೋಗಿದೆ ನೋಡಿದು. ಇಲ್ಲಿ ಓ ಇದು ಇಲ್ಲಿ ಇಲ್ಲಿ. ಓ ಆನೆ ಮುರಿದಾಕಿರೋದು. ಬಂದ್ರೆ ತೊಂದರೆ ಆಗುತ್ತೆ ಅಂತ ಗೇಟ್ ಕ್ಲೋಸೇ ಮಾಡಲ್ಲ. ಒಳ್ಳೇದಾಯ್ತು. ಯಾವುದೋ ಫಾರೆಸ್ಟ್ ಬಂದಂಗೆ. ಫಾರೆಸ್ಟ್ ಸಫಾರಿಗೆ ಬಂದಿದ್ದೀವಿ. ಇವ್ರ ತೋಟನೇ ಸಫಾರಿ ಆಗಿ. ಅಂತಾರೆ ಗೊತ್ತಾ ನಿಮಗೆ? ಉಪ್ಪಿನಕಾಯಿ ಹಾಕ್ತಾರಲ್ಲ, ಇಲ್ಲ ನಮಗೆ ಬರೀ ತಿನ್ನೋದು ಮಾತ್ರ ಅದು ಗೊತ್ತು. ಲೆಮನ್ ಗಿಂತ ಸ್ವಲ್ಪ ಜಾಸ್ತಿ ಗೊತ್ತು ನನಗೆ. ಸೊ ಅದ್ರದ್ದು ಗಿಡ ಇವೆಲ್ಲ. ಸೊ ಇನ್ ಸೀಸನ್ ಸಮ್ಮರ್ ಅಲ್ಲಿ ಫೈನ್ ಸೋ ಮೆನಿ ಆಫ್ ದೆಮ್. ಅದನ್ನ ತಿನ್ನಲ್ಲ ಕೋತಿಗಳು, ಸೊ ಅದು ಉಳಿಸಿರ್ತವೆ. ಸೊ ಎಷ್ಟು ದಪ್ಪ ದಪ್ಪ ಕಾಯಿಗಳು ತುಂಬಾ ಚೆನ್ನಾಗಿ. ಇದು ಇವರು ಇಲ್ಲಿ ಈ ಕಡೆ ಇದನ್ನ ಮಾಡ್ತಾರೆ ಕಣೋ, ಅದ್ರ ಹೆಸರೇನಪ್ಪ? ಇದು ಮಾಡ್ತಾರೆ ಏನೋ ಅಂತಾರಲ್ಲ, ಗೊತ್ತಿಲ್ಲ ನಂಗೆ, ಹಂಗಂದ್ರೇನೆ ಗೊತ್ತಿಲ್ಲ. ಈ ಕಡೆ ಆ ಕಡೆ ಎಲ್ಲ ಮಾಡ್ತಾರೆ. ಅಲ್ಲಿ ಆ ನಿಂಬೆ ಹಣ್ಣೆ ಒಳ್ಳೆ ಇದೆ. ಈಗ ನಾವು ಹೋಗ್ತಾ ಇರೋ ಜಾಗ ಇಟ್ಸ್ ಸ್ಟ್ರೀಮ್. ಹಾಂ ನೀವು ಹೋಗಿ. ಅದು ಹೆಂಗಿದೆ ನೋಡಲ್ಲಿ. ಏನು ಚುಚ್ಚಿದ್ರೆ ಏನು ಹೇಳು, ಪಾಪ ನೀರೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಆಮೇಲೆ ಹೋಗ್ಬಾ, ನಾನು ಹೋಗ್ತೀನಿ. ಟಾಟಾ ಬಾಯ್ ಬಾಯ್. ನೋಡಿ ಏನೋ ಕೇರ್ಫುಲ್ ಕೇರ್ಫುಲ್ ಪ್ಯಾಂಟ್ ಹಿಂದೆ ಹುಷಾರ್, ನಿಧಾನಕ್ಕೆ ಹೋಗಿ. ಇನ್ನೂ ಬಗ್ಗು. ನೀನು ಬರ್ಬೋದು ಹಂಗೆ. ಅನಿಗೆ ಬರೋಕ್ಕಾಗಲ್ಲ. ಯಾಕಾಗಲ್ಲ? ಆಗತ್ತೆ, ನೀನು ಸಣ್ಣ ಬರ್ಬೋದು. ಬೇಕಂದ್ರೆ ಹಾಂ ನಿನ್ನ ಶೂಸ್ ಪರವಾಗಿಲ್ವಾ? ಇದೆಲ್ಲ ವಾಟರ್ ಪ್ರೂಫ್ಸ್. ನಿಂದಿಲ್ವಾ? ಬಿಚ್ಚು ಶೂಸ್ ಬಿಚ್ಕೊಂಡ್ಬಿಡಿ, ಬರೀ ಕಲ್ಲಲ್ಲಿ ಬನ್ನಿ. ವಾಟರ್ ಪ್ರೂಫು. ನಿಂದು ವಾಟರ್ ರೆಸಿಸ್ಟೆಂಟಾ? ನೋಡಿ ಒರಾಜೋ, ನಾನು ಅಡ್ವರ್ಟೈಸ್ ಮಾಡ್ತಾಯಿದ್ದೀನಿ. ಒರಾಜೋ ವಾಟರ್ ಪ್ರೂಫ್ ಅಂತ ಎಷ್ಟು ಚೆನ್ನಾಗಿದೆ. ಲೀಚ್ ಪ್ರೂಫ್ ಆ್ಯಂಡ್ ವಾಟರ್ ಪ್ರೂಫ್ ಇದು. ನಾವಿಲ್ಲೇ ಕೂತ್ಕೊಳ್ಳೋದು ಚಿಲ್ ಮಾಡ್ಬೇಕಂತಂದ್ರೆ. ನೋಡಿ ಇವರೆಲ್ಲ ಎಲ್ಲೆಲ್ಲೋ ಚಿಲ್ ಮಾಡ್ತಾ ಇದ್ದಾರೆ. ನಾವು ನೋಡಿದ್ರೆ ಅದು ಅಡ್ಡಕ್ಕೆಲ್ಲ ಹೋಗ್ತೀವಿ ಚಿಲ್ ಮಾಡೋಕ್ಕೆ. ಆ ಥರ
ಇಷ್ಟೊಂದು ಪುಣ್ಯ ಎಷ್ಟು ಪುಣ್ಯ ಮಾಡಿರ್ಬೇಕು ಇಲ್ಲೆಲ್ಲ ಊಟಕ್ಕೆ. ದಿಸ್ ಇಸ್ ಮೈ ಪೀಸ್ಫುಲ್ ಸ್ಪಾಟ್. ವರುಣ್ ಏನಾರೋ ಬೇಜಾರಾಗ್ತಾ ಇದೆ, ಎಲ್ಲರೂ ಹೋಗ್ಬೇಕಂದ್ರೆ ವರುಣ್ ಶ್ರೀಮಂತ ಬರ್ತಾಳೆ, ಬಂದು ಹೆದರ್ಸೋದು ಹಾರ್ಲಾ ಅಂತ. ಎಲ್ಲಿ ಏನ್ ಮಾಡೋದು, ಹಾರಿಸ್ಬಿಡೋಣ, ಎಗರ್ಸ್ಬಿಡಿ ಅಷ್ಟೇ. ಗನ್ನೊಂದು ಇದೆಯಲ್ಲ ಹಂಗೆ. ಪುಣ್ಯ ಆಕ್ಚುಲಿ ಇಲ್ಲಿಗೆ ಬರಂಗೆ ಇರ್ತಿರ್ಲಿಲ್ಲ. ಹೌದು, ನೀರು ಮಳೆ ನೀರು ಕೊಚ್ಕೊಂಡು ಹೋಗಂಗಿರುತ್ತೆ. ಸಕ್ಕದಾಗಿದೆ ಜಾಗ. ಹಂಗೆ ಮೂವ್ ಆಗು, ಇಲ್ಲಿಂದ ಮೂವ್ ಆಗು ಅಲ್ಲಿವರೆಗೂ ಬಂದವರೆಗೂ. ನಾನು ಹೇಳಿದ್ನಲ್ಲ ಇದೇನಾ? ಅದೇ ಆ ಥರ ಇಷ್ಟು ದೊಡ್ಡದಿರುತ್ತೆ ಇಲ್ಲೆಲ್ಲ ಸೀಸನ್ ಟೈಮಲ್ಲಿ. ಎಲ್ಲ ಪಿಕಾಕ್ಸ್ ಜಾಗ. ಈ ಕಡೆ ಆನೆಗಳು ಬರ್ತದೆ. ಸುಮ್ಮನೆ ಸಾಯಿಸುತ್ತೆ. ಹೌದು, ಹಂಟಿಂಗ್ ಮಾಡುತ್ತೆ. ಚೆನ್ನಾಗಿದೆ. ಇದು ನಿಮ್ದಕ್ಕೆ ಬರುತ್ತಾ? ಅದು ಈ ಬೌಂಡ್ರಿ ಅದು ನಮ್ದಲ್ಲ. ಓಕೆ ಓಕೆ. ಇಲ್ಲಿದೆ ನೋಡಿ, ಬೇಲಿ ಗಿಡದ ಬೇಲಿ. ಹಾಂ ಹಾಂ. ಸೊ ಇದು ಹಂಗೆ ಸ್ವಲ್ಪ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ, ಒಂದು ಕರ್ವ್ ಥರ ಬರುತ್ತೆ ಹಿಂಗೆ. ಓಕೆ. ನೋಡಿ ಅಲ್ಲೆಲ್ಲ ಮರ ಎಲ್ಲ ಕಾಣಿಸಿದೆಲ್ಲ ಉದ್ದ ಅದೆಲ್ಲ ನಮ್ಮದು. ಈ ಪಾರ್ಟ್ ಮಾತ್ರ ಮಸ್ತಾಗಿದೆ. ನಾನು ಅದನ್ನೇ ಹೇಳಿದ್ನಿ, ಇಲ್ಲಿ ಫೋಟೋಶೂಟ್ ಮಾಡಿಸು ಅಂತ ಅಡ್ಡ ಹಿಡ್ಕೊಂಡಿರ್ತಿದ್ದಾರೆ. ಯಾವುದು? ಹಾಂ, ಐ ವಿಶ್ ಇಲ್ಲೇ ಮಲ್ಕೊಳ್ಬೋದು ಅಂತ. ಹಿಸ್ ನೇಮ್ ಇಸ್ ಗೋಪಾಲ್, ಮಿಸ್ಟರ್ ಗೋಪಾಲ್. ಇವಾಗ ಮರಿ ಹಾಕಿದೆ ಇದು, 3 months. ಹಾಯ್ ಗೋಪಾಲ್. ಹಾಯ್. ಭಯ ಪಡ್ತಾ ಇದೆಯಾ? ಅಯ್ಯೋ, ಡಿಫ್ರೆಂಟ್ ಆಗಿದೆಯಲ್ಲ ಇದರದ್ದು ಮುಖ. ಚೆನ್ನಾಗಿದೆ ನೋಡಿ ಚಿತ್ರ. ಬಾಯ್ ಬಾಯ್ ಬಾಯ್. ಅಯ್ಯೋ ಪಾಪ, ಏನೋ ಭಯ ಇದೆ ಪಾಪ ಇದು.